ಕ್ಯಾರ್ಪಿಟಿ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷಕ್ಕೆ ಶಕ್ತಿಯನ್ನು ತುಂಬುವಂತಹ ಕೆಲಸ ಮಾಡಬೇಕು ಅಂತ ಜೆಡಿಎಸ್ ಪಕ್ಷದ ಯುವ ನಾಯಕ ಬಿಎಂ ಕಿರಣ್ ಕರೆಯನ್ನು ಕೊಟ್ಟಿದ್ದಾರೆ ಎಂದು ಕಿಕ್ಕೇರಿ ಪಟ್ಟಣದ ಕಾಯಿ ಸುರೇಶ್ ಅವರ ಕಾಂಪ್ಲೆಕ್ಸ್ನಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಹಿನ್ನೆಲೆ ಮುಖಂಡರ ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಬಿಎಂ ಕಿರಣ್ ಮಾತನಾಡಿದ್ರು ಗ್ರಾಮ ಪಂಚಾಯತ್ಗೆ ಜೆಡಿಎಸ್ ಪಕ್ಷವನ್ನು ಅಧಿಕಾರಕ್ಕೆ ತರಲು ಕಾರ್ಯಕರ್ತರು ಶ್ರಮವಹಿಸಬೇಕಾಗಿದ್ದು ಹೋಬಳಿಯ ಎಲ್ಲಾ ಗ್ರಾಮ ಪಂಚಾಯತಿ ಅಧಿಕಾರ ಹಿಡಿಯಲು ಬೇಕಾಗಿರುವಂತಹ ರೂಪುರೇಷೆಗಳನ್ನು ಚರ್ಚಿಸುತ್ತಾ ಪಕ್ಷದ ನಿಷ್ಠೆ ಪ್ರಾಮಾಣಿಕತೆ ಹಾಗೂ ತತ್ವ ಸಿದ್ಧಾಂತಗಳಲ್ಲಿ ನಂಬಿಕೆ ಇಟ್ಟಿರುವಂತಹ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಟಿಕೆಟ್ ನೀಡಿ ಗೆಲ್ಲಿಸಲು ಎಲ್ಲರೂ ಕೂಡ ಸಾಮೂಹಿಕವಾಗಿ ಪ್ರಯತ್ನವನ್ನು ಮಾಡಬೇಕು ಅಲ್ಲದೆ ಪ್ರತಿ ಗ್ರಾಮಗಳಲ್ಲಿ ಕೂಡ ಚುನಾವಣೆಗೆ ಸ್ಪರ್ಧಿಸಲು ಸಾಕಷ್ಟು ಆಕಾಂಕ್ಷಿಗಳಿದ್ದು ಅದರಲ್ಲಿ ಎಲ್ಲರೊಂದಿಗೆ ಚರ್ಚೆ ನಡೆಸಿ ಯಾವುದೇ ಅಸಮಾಧಾನ ಆಗದಂತೆ ಸೂಕ್ತ ಅಭ್ಯರ್ಥಿಗಳ ಆಯ್ಕೆ ಮಾಡಲಾಗುವುದು ಅಲ್ಲದೆ ಕುಮಾರಣ್ಣನವರು ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ರೈತರ ಸಾಲಮನ್ನಾ ಮಾಡಿ ರೈತರ ಉಸಿರಾಗಿದ್ದಾರೆ ತಳಮಟ್ಟದ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳನ್ನು ಗೆಲ್ಲಿಸುವಂತಹ ಮೂಲಕ ಶಕ್ತಿಯನ್ನು ತುಂಬುವಂತಹ ಕೆಲಸ ಮಾಡೋಣ ಅಂತ ತಿಳಿಸಿದ್ರು ಯಾರ್ಯಾರು ಯಾರ್ಯಾವ ಬೂತಲ್ಲಿ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಎಷ್ಟು ಜನ ಇದ್ದಾರೆ ಎಲ್ಲರೂ ಲಿಸ್ಟ್ ಮಾಡಬೇಕು ಅದೇ ಈ ಗ್ರಾಮ ಪಂಚಾಯತಿ ಚುನಾವಣೆಗೋಸ್ಕರ ಏನು ಎಲ್ಲ ಗ್ರಾಮ ಪಂಚಾಯತಿ ಎಲ್ಲ ಅಭ್ಯರ್ಥಿ ಪಟ್ಟಿ ಮಾಡಿಸಿ ನಮ್ಮ ಪಾರ್ಟಿಯಿಂದ ಇವಾಗ ಯಾರ್ಯಾರು ಈಗ ಆಲ್ಮೋಸ್ಟ್ ನಾವು ಮಾಡಿರೋ ಪ್ರಕಾರ ಒಂದೊಂದು ಬೂತಲ್ಲೂ 10-15 ಜನ ಪಟ್ಟಿ ಕೊಟ್ಟಿದ್ದಾರೆ ಅದನ್ನು ಕೂತು ನಾವು ಯಾರ್ಯಾರು ಊರಿನ ಹಿರಿಯಕರಿರ್ಬೋದು ಪಂಚಾಯತಿಯ ಲೀಡರ್ಗಳಿರ್ಬೋದು ಹೋಬಳಿ ಲೀಡರ್ಗಳಿರ್ಬೋದು ಎಲ್ಲ ಕೂತು ಬಗೆಹರಿಸಿ ಸೂಕ್ತವಾದ ಯಾರು ಅಭ್ಯರ್ಥಿ ಆಗ್ತಾರೆ ಯಾರು ಊರಲ್ಲಿ ಕೆಲಸ ಮಾಡಿದ್ದಾರೆ ಯಾರು ಎಲ್ಲ ಮನದಲ್ಲಿದ್ದಾರೆ ಯಾರು ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಊರಲ್ಲಿ ಸ್ಪಂದಿಸಿ ಜನಗಳಿಗೆ ಕೆಲಸ ಮಾಡಿದ್ದಾರೆ ಅಂಥವ್ರಿಗೆ ಈ ನಮ್ಮ ಜೆಡಿಎಸ್ ಪಾರ್ಟಿಯಿಂದ ಅವ್ರಿಗೆ ಅಭ್ಯರ್ಥಿಗಳು ಮಾಡಿ ನಮ್ಮ ಪಾರ್ಟಿ ಏನು ಜೆಡಿಎಸ್ ಪಕ್ಷ ಇದೆ ಏನು ಇಲ್ಲಿ ತಾಲೂಕಲ್ಲಿ ಏನು ಈ ಇತ್ತೀಚಿನ ಹಿಂದಿನ ದಿನಗಳ ಬೆಳವಣಿಗೆ ಏನಾಗಿದೆ ಅದರಿಂದ ಇತ್ತೀಚೆಗೆ ಬಂದಂಥ ಏನು ಸಹಕಾರಿ ಸಂಸ್ಥೆಗಳಿರ್ಬೋದು ಜಿ ಎ ಪಿ ಸಿ ಎಮ್ ಎಸ್ ಇರ್ಬೋದು ಡಿ ಸಿ ಸಿ ಬ್ಯಾಂಕ್ ಇರ್ಬೋದು ಅದೆಲ್ಲದರಲ್ಲೂ ನಮ್ಮ ಜೆ ಡಿ ಎಸ್ ಏನು ಅನ್ನೋದನ್ನ ಪೋಸ್ಟ್ ಕೊಟ್ಟಿದೆ ಅನ್ನೋ ಮುಖಾಂತರ ಈ ಗ್ರಾಮ ಪಂಚಾಯತಿಯಲ್ಲೂ ಅದೇ ರೀತಿ ಈ ನಮ್ಮ ಪಾರ್ಟಿಯ ಶಕ್ತಿಯನ್ನು ತೋರ್ಪಡಿಸಿ ಈ ಜನಗಳು ಏನು ಈಗ ಗ್ರಾಮ ಪಂಚಾಯತಿ ಏನಿದೆ ಈ ರೈತರಿಗೂ ಏನು ಸಮಸ್ಯೆಗಳಿದೆ ಅದಕ್ಕೇನು ನಮ್ಮ ಸರ್ಕಾರ ಇಂದ ಸ್ಪಂದಿಸಿದೆ ಕುಮಾರಣ್ಣನ ಮೇಲೆ ಗೌರವ ಮೇಲೆ ಅಭಿಮಾನ ಎಷ್ಟಿದೆ ಈ ಜೆ ಡಿ ಎಸ್ ಪಾರ್ಟಿನ ಈ ಎಷ್ಟು ಶಕ್ತಿ ಇದೆ ಎಷ್ಟು ಗಟ್ಟಿಯಾಗಿ ಉಳಿದಿದೆ ಅನ್ನೋದನ್ನ ಈ ಗ್ರಾಮ ಪಂಚಾಯತಿ ಮುಖಾಂತರ ತೋರಿಸಿ ಕೊಡಬೇಕು ಅಂತ ಈ ಹೋಬಳಿ ಜನತೆಗೆ ಈ ತಾಲೂಕಿನ ಜನತೆಗೆ ಎಲ್ಲರಿಗೂ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ಅದರಿಂದ ಇವತ್ತು ಕಿಕ್ಕೇರಿ ಪಂಚಾಯತಿಯಲ್ಲಿ ಒಂದು ಸಭೆಯನ್ನು ಕರೆದಿದ್ದೀವಿ ಇವತ್ತು ಯಾವ ಬ್ಲಾಕಲ್ಲಿ ಯಾವ ಕ್ಯಾಂಡಿಡೇಟನ್ನು ಆಯ್ಕೆ ಮಾಡ್ಕೋಬೇಕು ಯಾರು ಆಕಾಂಕ್ಷಿಗಳಿದ್ದಾರೆ ಯಾವ್ಯಾವ ಕ್ಯಾಟಗರಿಗೆ ಸರ್ಟಿಫಿಕೇಟ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಇದೆ ಇವತ್ತು ಯುವಕರಿಂದ ಮಾಡ್ಕೊಳ್ಳಿ ಅಂತ ಅವರೆಲ್ಲ ತಿಳುವಳಿಕೆ ಹೇಳಿ ಇವತ್ತೊಂದು ಸಭೆ ಮಾಡಿದ್ದೀವಿ ಅದೇ ರೀತಿ ಸೊಳ್ಳೆ ಪರವ ಅಂತ ಹೇಳಿದೆ ಕಿಕ್ಕೇರಿಗೆ ತಳ್ಳಿಕೆರೆ ಇದೆ ಮೂರು ಊರಿಂದನೂ ಒಂದು ಗ್ರಾಮ ಪಂಚಾಯತಿಯಲ್ಲಿ ಹೆಚ್ಚಿನ ರೀತಿ ಜೆ ಡಿ ಎಸ್ ಮೆಂಬರ್ಗಳನ್ನ ಗೆಲ್ಸೋಕ್ಕೆ ತುಂಬ ಸತತ ಪ್ರಯತ್ನ ಪಡ್ತಾಯಿದ್ವಿ ಮುಂದಿನ ಸಾರಿನೂ ಇದೇ ಕಳೆದ ಸಾರಿ ಇದೇ ರೀತಿ ಮಾಡಿದ್ದೋ ಹೆಚ್ಚಿನ ರೀತಿ ಸಪೋರ್ಟ್ ಆಗಿತ್ತು ನಮಗೆ ಈ ಸರಿ ಇನ್ನೂ ಹೆಚ್ಚಿನ ರೀತಿ ಜೆ ಡಿ ಎಸ್ ಮೆಂಬರ್ಗಳನ್ನ ಗೆಲ್ಸೋಕ್ಕೆ ಪ್ರಯತ್ನ ಮಾಡಿ ಕ್ಯಾನ್ವಾಸ್ ಮಾಡಿ ಸರಿ ಎಲೆಕ್ಷನ್ ಮಾಡೋಣ ಅಂತೇಳಿ ಈ ಸಭೆ ಕರೆದಿದ್ದೀವಿ ಇವತ್ತು ಆ ಉದ್ದೇಶದಾಗಿ ಎಲ್ಲ ಮಾತಾಡಿದ್ದಾರೆ ಮುಂದೆ ಯಾರ ಮಾತಾಡ್ತಾರೆ